ಕುದೋಳದಿಂದ ಮಹಲಿಂಗಪುರಕ್ಕೆ ಹೊರಡುವ ರಸ್ತೆಯ ಬದಿಯಲ್ಲಿ ಮಾತಾ ರುಕ್ಮಿಣಿದೇವಿ ವಾತ್ಸಲ್ಯಧಾಮ ಆಶ್ರಮವನ್ನು ಕಾಣಬಹುದು. ನಿಸರ್ಗದ ಮಡಿಲಿನಲ್ಲಿ ಹಳೆಯ ಪದ್ಧತಿಗಳಿಗೆ ಹೊಸ ಜೀವ ಕೊಟ್ಟ ಜಾಗವಿದು. ನೀರಲ್ಲಿ ಹಳೆಯ ಪದ್ಧತಿಗಳಿಗೆ ಹೊಸ ಜೀವ ಕೊಟ್ಟಂತಹ ಜಾಗವಿದು. ಇಲ್ಲಿ ಒಮ್ಮೆ ಭೇಟಿ ಕೊಟ್ಟರೆ ಮನಸ್ಸಿಗೆ ಆಹ್ಲಾದಕರ ಭಾವನೆ ಮೂಡುವುದು. ಸರಳ ಮತ್ತು ಆಧ್ಯಾತ್ಮಿಕ ಜೀವನವನ್ನು ತಿಳಿಯುವ ಜಾಗವು ಇದಾಗಿದೆ. 1982 ಶುರುವಾದಂತಹ ಈ ಆಶ್ರಮ ಅನ್ನ ಇದ್ದರೆ ಬದುಕು, ನೋಟಿದ್ದರೆ ಬದುಕಲು ಸಾಧ್ಯವಿಲ್ಲ ಎಂಬ ಯುಕ್ತಿಯೊಂದಿಗೆ ಮುನ್ನಡೆಯುತ್ತಿದೆ. ಹಳೆಯ ಪದ್ಧತಿಗಳಾದ ಗೋಸೇವೆ, ಅಡುಗೆಯನ್ನು ತಾವೇ ಮಾಡುವುದು, ಕೃಷಿ ಹಾಗೂ ಹೀಗೆ ಅನೇಕ ಪದ್ಧತಿಗಳಲ್ಲಿ ತಮ್ಮ ಕೆಲಸವನ್ನು ತಾವೇ ಸ್ವತಃ ಮಾಡಿಕೊಳ್ಳುವುದು ಈ ಗುರುಕುಲ ಪದ್ಧತಿಯ ಮುಖ್ಯ ಉದ್ದೇಶ. ಶ್ರೀ ಬಿವಿವಿಎಸ್ ಸಂಘದ ಎಸ್ಆರ್ ಕಂಠಿ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಎನ್ಎಸ್ಎಸ್ ಘಟಕದ ವತಿಯಿಂದ ಒಂದು ದಿನದ ಶ್ರಮದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇತಿಹಾಸ ಪದ್ಧತಿಯಾದ ಗುರುಕುಲ ಪರಂಪರೆಗೆ ಮತ್ತಷ್ಟು ಜೀವವನ್ನು ನೀಡಲಾಗಿದೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಸೇರಿ ಶ್ರಮದಾನವನ್ನ ಮಾಡಿದರು. ಶ್ರಮದಾನ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಬಿಆರ್ ಪಾಟೀಲ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಉಪನ್ಯಾಸಕರು ಉಪಸ್ಥಿತರಿದ್ದರು. ಕೊಡುಗೆ ಕೊಡೋದಾಗೋದಿಲ್ಲ ಅಂತ ಹೇಳ್ಕೊಂಡು ಕರ್ನಾಟಕಕ್ಕೆ ಬಂದರು. ಬೆಂಗಳೂರಿನಲ್ಲಿ ಒಂದು ಸ್ವಲ್ಪ 3-4 ವರ್ಷ ಆಗಿದ್ದು, 3-4 ಕಡೆ ನೋಡಿದ ನಂತರ ಅವ್ರಿಗನ್ನಿಸ್ತು ಇದೆಲ್ಲೂ ಪರಿಸರ ಚೆನ್ನಾಗಿಲ್ಲ, ಬೇರೆ ಕಡೆ ಹೋಗ್ಬೇಕು ಅಂತೇಳಿ ಮುದೋಳನ ಆಯ್ಕೆ ಮಾಡಿದ್ರು. ಮುದೋಳದಲ್ಲಿ ಬಂದು 40 ವರ್ಷ ಆಯಿತು. ಈ ಸ್ವಾವಲಂಬಿನಿ ಜೀವನ ಕೃಷಿಯೊಳಗೆ ನಾವು ಸಾಧನೆ ಮಾಡ್ಕೊಂತ ಯಾರಿಗೂ ಹೊರೆಯಾರಲಾರದಂತೆ ಬದುಕುವಂಥದ್ದು ಒಂದು ಕಲೆ ಇದೆ. ಸರಳ ಜೀವನ, ಆಮೇಲೆ ನೆಮ್ಮದಿಯ ಜೀವನ, ಸುಖವಾದ ಜೀವನ, ಇದು ನನ್ನ ಅನಿಸಿಕೆ.